हाय फ्रेंड्स, गुड इवनिंग, वेलकम बैक टू माय चैनल लक्ष्मी जीएस व्लॉग्स। इवत बंद थर्सडे इवनिंग 6 o'clock आगे, सो वीडियो अंत रेडी वीडियो इवत्ते नंदु रेशमे सीरे कलेक्शन ब्लॉग, सो लेटेस्ट रेशमे सीरे कलेक्शन ब्लॉग मात्र नंदु ओल्ड सीरे पार्ट टू मार्तीनि। एंड यारी नन चैनल इष्ट आगतिदियो, नन मार्तिरो वीडियोस इष्ट आगतिदियो, दयविट्टु नन चैनल सब्सक्राइब माड्कोळ्ळि, बेल बटन क्लिक माडि, सो दट नान यहा वीडियो अपलोड मारती इमीडियट नोटिफिकेशन बरते। सो निपिनियन यू कैन आलो ड्रॉप अ कमेंट, सो दट नानु आपके ट्राई मारते। ओके ना, सो विल स्टार्ट नाउ। फर्स्ट सारी बंद विथ ब्लाउज सारी इतर इदु सॉफ्ट सिल्क सारी नम अम्मा कुड़सिद्दु 5 years आयतु अन्सुत्ते इदु गौरी हब्बक्के अम्मा कुड़सिद्दु कलर बंदु इदु हेंगिदे अंद्रे इल्लि हिंगिदे सारी मेलगडे पिंक इदे मध्य गोल्डन इदे मत्ते ग्रीन मत्ते बॉक्स बॉक्स इदे केळगडेनु सेम कंटिन्यू आगुत्ते पल्लू इदक्के बॉर्डर इल्ल बॉर्डर लेस इल्लि मात्रने बॉर्डर लेस इतने गोल थ्रेड्स बॉर्डर तर चिखदे पलू बंद पलू शैनी शैनी चेनाइन शैन रेशमी सीरे शैनिंग आगे वाट इज दिस सो पलू इतर पलू सॉरी पलू इतर तुम्बा चेन्नागिदे सारी एंड तुम्बा सॉफ्ट आगिदे निवु हाकोंड्रु हाकोंडंगे फील आगल्ल इट इज लाइक कॉटन सारी आतर इदे इदु बंदु कुच्चु कुच्चु नाने हाकिरोदु नंगे बेबी कुच्चु हाकक बर्ते अंद्रे नार्मल ओंदोंदे कुच्चु हाक्तरल्ल आतर बर्ते क्रोशे कड्डिलेल्ल यूज माडि बरल्ल नानु याव सीरेगू होरगडे कोट्टु हाक्से इल्ल तुम्बा हिंदे यावाग्लू ओंदसलि हाक्सिद्दे अदु नन्न सीमंत टाइम अल्लि हाक्सिद्दिद्दु अन्सुत्ते अदाद्मेले याव सीरेगू हाक्सिल्ल नाने हाकिरोदु ज़ूम माडोण पल्लू इतर पूर्ति सारी इतर तुम्बा चेन्नागिदे कैमरा हेंग बर्तिद्यो तुम्बा शाइनिंग इदे सारी तुम्बा लुक वाइज इदे इदु मे बी 5000 एनो आगित्तु अन्सुत्ते आवाग ಇವಾಗ ಎಷ್ಟು ಗೊತ್ತಿಲ್ಲ ಆಕ್ಚುಲಿ ಯಾವ ಯಾವ ಪ್ರೈಸ್ ಗೊತ್ತೋ ಅದರದ್ದು ಹೇಳ್ತೀನಿ ಪ್ರೈಸ್ ಗೊತ್ತಿಲ್ಲದಿದ್ದು ಐ ಡೋಂಟ್ ನೋ 5000 ಅಪ್ರಾಕ್ಸ್ ಆಗಿತ್ತು ಗೌರಿ ಹಬ್ಬಕ್ಕೆ ಅಮ್ಮ ಕೊಟ್ಟಿದ್ದಿದ್ದು 5 ಇಯರ್ಸ್ ಬಿಫೋರ್ ಅನ್ಸುತ್ತೆ ಕೊಟ್ಟಿದ್ದಿದ್ದು ಇದಕ್ಕೆ ಬ್ಲೌಸ್ ಇದು ಕ್ಲೀನ್ ಆಗಿ ಮಡಚಿಬಿಡ್ತೀನಿ ಇದು ಬ್ಲೌಸ್ ಈ ತರ ಹೊಲಿಸಿದ್ದೀನಿ ನನಗೆ ತುಂಬಾ ಅಂದ್ರೆ ಇದೇನ್ ಮನೆ ಫಂಕ್ಷನ್ ಯಾವುದು ಇರಲಿಲ್ಲ ಆ ಟೈಮ್ ಅಲ್ಲಿ ಲೈಕ್ ನನಗೆ ತುಂಬಾ ಕ್ಲೋಸ್ ಫ್ಯಾಮಿಲಿ ಫಂಕ್ಷನ್ ಏನು ಇರಲಿಲ್ಲ ಸೋ ಹಾಗಾಗಿ ನಾನು ತುಂಬಾ ವರ್ಕ್ ಇನ್ ಐ ಡೋಂಟ್ ಲೈಕ್ ಸೋ ಮಚ್ ಆಫ್ ವರ್ಕ್ ಏನಾಗುತ್ತೆ ಗೊತ್ತಾ ಇವಾಗ ಹೊಸ್ತ ಅನ್ಸುತ್ತೆ ಆಮೇಲೆ ಕ್ಲಾತ್ ಎಲ್ಲ ಹಾಳಾಗಿಬಿಡುತ್ತೆ ಅನ್ನೋದು ನನ್ನ ಒಂದು ಇದು ಸೋ ಹಾಗಾಗಿ ತುಂಬಾ ಸಿಂಪಲ್ ಆಗಿ ಇದ್ರ ವರ್ಕ್ ಮಾಡ್ಸಿದ್ದೀನಿ ಅಷ್ಟೇನೆ ಇದು ಬ್ಯಾಕ್ ಸೈಡ್ ಬ್ಲೌಸ್ ಜೊತೆಗೆ ಟ್ಯಾಸಲ್ಸ್ ಇಟ್ಸಿದಿನಿ ಟ್ಯಾಸಲ್ಸ್ ನನಗೆ ಸ್ವಲ್ಪ ಉದ್ದ ಟ್ಯಾಸಲ್ಸ್ ಇಷ್ಟ ಸೋ ಬ್ಲೌಸ್ ಇದು ಈ ತರ ಇದೆ ಫ್ರಂಟ್ ಈ ತರ ಇದೆ ಜೊತೆಗೆ ಟ್ಯಾಸಲ್ಸ್ ಇದೆ ಸೋ ಇಷ್ಟೇ ತುಂಬಾ ಸಿಂಪಲ್ ಆಗಿ ಹೊಲಿಸಿದೆ ಮತ್ತೆ ಏನು ಎಕ್ಸ್ಟ್ರಾ ಡಿಸೈನ್ ಮಾಡ್ಸಿದ್ರೂ ಮಾಡಿಸಬಹುದಿತ್ತೇನೋ ಬಟ್ ಐ ಆಮ್ ನಾಟ್ ಕಂಫರ್ಟಬಲ್ ಅಂದ್ರೆ ನನಗೆ ಅಷ್ಟು ಇಷ್ಟ ಆಗಲ್ಲ ಸೋ ಹಾಗಾಗಿ ನಾನು ಮಾಡ್ಸಿಲ್ಲ ಇದು ನಂದು ಫಸ್ಟ್ ಸಾರಿ सो इदु नंदु सेकेंड सारी ब्लौज इदरल्ले इदे इदु सारी बंदु पर्पल विथ इदु एनु रानी ब्लू रानी पिंक कॉम्बिनेशन सारी रानी ब्लू अल्ल रानी पिंक कॉम्बिनेशन इदु सारी बंदु बॉर्डर दोड्डदागिदे केळगडे
सारी दो बॉर्डर मेल गड़े केलगड़े बॉर्डर दोड्डागिदे मेल गड़े बॉर्डर चिक्कदागिदे स्वल्प चिक्कदिदे तुम्बा चिक्कदेनिल्ल फुल सारी बंद पर्पल कलर मत मध्य बुट बुट बंद बुट अंतर अंड पलु बंद पलु कॉम्बिनेशन तुम्बा चेन्नागिदे नान ई सीरे उट्टागेल्ल सुमार जन कॉम्प्लिमेंट कोट्टिद्दारे सारी तुम्बा चेन्नागिदे अंत कांग्रेचुलेशन्स आसम आगिदे ಅಂಡ್ ಇದು ಬಂದು ನಾನು ನೈತರಲ್ಲ ರೇಷ್ಮೆ ಸೀರೆ ನೆಯ್ಯೋರ್ ಹತ್ರ ತಗೊಂಡಿದ್ದು ತುಮಕೂರಲ್ಲಿ 12,000 ಏನೋ ಆಗಿತ್ತು ನಾವು ಅವಾಗ ತಗೊಂಡಾಗ ಹಿಂದೆ ಕುತ್ಕೊಂಡು ಎಕ್ಸ್ಪ್ರೆಷನ್ಸ್ ಕೊಡ್ತಾ ಇದ್ದಾಳೆ ನನ್ನ ವಿಡಿಯೋ ನಾನು ಹೇಳ್ತಾ ಇದ್ರೆ ನನ್ಗೆ ಅದಕ್ಕೆ ಮರ್ತೋಗ್ತಾ ಇದೆ ಹೇಳೋದು ಇದು 12,000 ಏನೋ ಆಗಿತ್ತು 5 ಇಯರ್ಸ್ ಮುಂಚೆ ತುಂಬಾ ಚೆನ್ನಾಗಿದೆ ಸ್ಯಾರಿ ಅಂಡ್ ಇದ್ರದ್ದು ಬ್ಲೌಸ್ ತೋರಿಸ್ತೇನೆ ಅಯ್ಯೋ ಮರ್ಚ ಕಷ್ಟ ಅಂಡ್ ಬ್ಲೌಸ್ ಇದು ನಾನು ತುಂಬಾ ಡಿಸೈನ್ ಏನು ಇಡ್ಸಿಲ್ಲ ನೀವು ನೋಡಬಹುದು ಇಲ್ಲಿ ಮಾತ್ರ ಬರೀ ಬಟ್ಟೆದು ಡಿಸೈನ್ ರೇಷ್ಮೆ ಸೀರೆದೇನೆ ರೇಷ್ಮೆದು ಡಿಸೈನ್ ಇಡ್ಸಿದ್ದೀನಿ ಜೊತೆಗೆ ಟ್ಯಾಸಲ್ಸ್ ಇಡ್ಸಿದ್ದೀನಿ ಇಷ್ಟೇ ಇದು ಬ್ಲೌಸ್ ಡಿಸೈನ್ ಓಕೆನಾ ಇದು ಸೀರೆ ಎರಡನೇ ಸಾರಿ ಇದು ಸೊ ಇದು ನೆಕ್ಸ್ಟ್ ಸಾರಿ ಥರ್ಡ್ ಸಾರಿ ಇದು ಇದು ಬಂದು ರಾಮಾ ಗ್ರೀನ್ ವಿತ್ ರೆಡ್ ಸಾರಿ ಕಲರ್ ಬ್ಲೆಂಡ್ ಮೈ ಗಾಡ್ ರಾಮಾ ಗ್ರೀನ್ ವಿತ್ ಬ್ಲೂ ಕಾಂಬಿನೇಷನ್ ರಾಯಲ್ ಬ್ಲೂ ಕಾಂಬಿನೇಷನ್ ಸಾರಿ ರಾಮಾ ಗ್ರೀನ್ ವಿತ್ ರಾಯಲ್ ಬ್ಲೂ ಸೀರೆ ಹಿಂಗಿದೆ ಫುಲ್ ಸಾರಿ ಈ ತರ ಇದೆ ಮಧ್ಯ ಬುಟ್ಟ ಬುಟ್ಟ ಎಲ್ಲ ಇದೆ ಇದು ನಾನು ಮನೆದೆ ಒಂದು ಫಂಕ್ಷನ್ ಇತ್ತು ಆ ಫಂಕ್ಷನ್ ಗೆ ಅಂತ ಸ್ಟಿಚ್ ಮಾಡಿಸಿದ್ದು ಫುಲ್ ಸ್ಯಾರಿ ಈ ತರ ಇದೆ ಈ ತರ ಇದೆ ಪಲ್ಲು ಬಂದು ಅಯ್ಯೋ ಪಲ್ಲು ಪಲ್ಲು ಈ ತರ ಇದೆ ರಾಯಲ್ ಬ್ಲೂ ಪಲ್ಲು ಬಂದಿದೆ ಇದು ಡಿಸೈನ್ ಪಲ್ಲು ಡಿಸೈನ್ ಚೆನ್ನಾಗಿದಲ್ವ ಇದು ಇದು ಹೂವು ಡಿಸೈನ್ ಬಂದಿದೆ ಪಲ್ಲುದು ತುಂಬಾ ಚೆನ್ನಾಗಿದೆ ಲುಕ್ಸ್ ವೈಸ್ ಆಸಮ್ ಆಗಿದೆ ನಾನು ಇನ್ನೊಂದು ಏನಂದ್ರೆ ಈ ಸ್ಯಾರಿಗಳ ಏನೇನಿದೆಯೋ ಅದ್ರದ್ದು ಫೋಟೋಸ್ ನಂದು ರೇಷ್ಮೆ ಸೀರೆ ಫೋಟೋಸ್ದನ್ನು ಅಟ್ಯಾಚ್ ಮಾಡ್ತೀನಿ ಇರೋ ಅಂತ ಸ್ಯಾರಿದು ಇಲ್ದಿರೋ ಒಂದ್ ಸೀರೆದೇನೋ ಇಲ್ಲ ಅಂತ ನನ್ಗೆ ಅನ್ಸುತ್ತೆ ಇನ್ನೆಲ್ಲ ಸ್ಯಾರೀಸ್ದು ಇದೆ ಅದ್ರದ್ ನಾನು ಅಟ್ಯಾಚ್ ಮಾಡ್ತೀನಿ ಪಕ್ಕ ತುಂಬಾ ಚೆನ್ನಾಗಿದ್ದಾವೆ ಸ್ಯಾರೀಸ್ ಎಲ್ಲ ಇದು 10,000 ಸ್ಯಾರಿ ಇದು ನಮ್ಮಅಮ್ಮ ಕೊಡ್ಸಿದ್ದು ನನಗೆ ಎಷ್ಟು 3 ಇಯರ್ಸ್ ಮುಂಚೆ ತಗೊಂಡಿದ್ದು ಸ್ಯಾರಿ ಇದು ಅವಾಗ 10,000 ಇದನ್ನು ಅಷ್ಟೇ ನಾನು ಸೀರೆ ಎರಡನೇ ಸೀರೆ ತೋರಿಸಿದ್ನಲ್ಲ ಅವ್ರ ಹತ್ರನೇ ನೆಯ್ಯೋರ್ ಹತ್ರ ತಗೊಂಡಿದ್ದು ಸ್ಯಾರಿ ಫುಲ್ ಸ್ಯಾರಿ ಈ ತರ ಬರುತ್ತೆ ಅಂಡ್ ಕುಚ್ಚು ಇದರದ್ದು ಕುಚ್ಚು ನಾನೇ ಹಾಕಿದ್ದು ಈ ತರ ಹಾಕಿದೀನಿ ಇದು ಕಾಸಿನ್ ಡಿಸೈನ್ ಮಾಡಿದ್ದೀನಿ ನಾನು ಈ ತರ ಹೂ ಇದು ಬೇಬಿ ಕುಚ್ ಹಾಕ್ಬಿಟ್ಟು ಕಾಸಿನ್ ಡಿಸೈನ್ ಮಾಡಿದ್ದೀನಿ ಇದು ಆ ಸೀರೆದು ಮ್ಯಾಚಿಂಗ್ ಬ್ಲೌಸ್ ಇದನ್ನು ನಾನು ಅದೇ ಮನೆದೆ ಒಂದ್ ಫಂಕ್ಷನ್ ಇತ್ತು ಅನ್ಬಿಟ್ಟು ನಾನು ಇದನ್ನ ಡಿಸೈನ್ ಮಾಡಿಸಿರೋದು ಡಿಸೈನರ್ ಹತ್ರ ಮಾಡಿಸಿರೋದು 3 ಇಯರ್ಸ್ ಬಿಫೋರ್ ಮಾಡಿಸಿದ್ದು ನಾನ್ ಹೆಂಗ್ ಮಾಡಿಸಿದ್ದು ಡಿಸೈನ್ ಅಂತಂದ್ರೆ ಈ ಬರೀ ಕುಚ್ಚು ಸಾರಿ ಬರೀ ಡಿಸೈನ್ ಮಾಡಿಸ್ತಾರಲ್ಲ ಅವ್ರ ಹತ್ರ ಮಾಡಿಸಿ ಸ್ಟಿಚಿಂಗ್ ಅವ್ರ ಹತ್ರ ಸಪರೇಟ್ ಆಗಿ ಮಾಡಿಸಿದ್ದು ಬಟ್ ಅದಕ್ಕೋಸ್ಕರ ನನಗೆ ಕಡಿಮೆ ತುಂಬಾ ಕಡಿಮೆ ಬಿತ್ತು ತುಂಬಾ ಜಾಸ್ತಿ ಒಂದು ಬಿದ್ದೇ ಇಲ್ಲ ಇದು ಇದು ಮೇಬಿ ನನಗೆ ಬಿದ್ದಿರೋದು 2,000 ಬಿದ್ದಿರ್ಬೋದು ಅಷ್ಟೇ ಇದು ಒಂದು ಬ್ಲೌಸ್ ವಿತ್ ಸ್ಟಿಚಿಂಗು ಮ್ಯಾಕ್ಸ್ ಟು ಮ್ಯಾಕ್ಸ್ 2,000 ಬಿದ್ದಿರ್ಬೋದು ಎಲ್ಲ ಫುಲ್ ಸ್ಟಿಚಿಂಗು ಈ ವರ್ಕು ಮತ್ತೆ ಇದು ಡಾಜಲ್ ವರ್ಕು ಎಲ್ಲ ನಾನು ನಿಮ್ಗೆ ಡೀಟೇಲ್ ಆಗಿ ತೋರಿಸ್ತೀನಿ ಬ್ಲೌಸ್ದು ಇದು ಸ್ಲೀವ್ಸ್ ಡಿಸೈನ್ ಬರುತ್ತೆ ಅಂಡ್ ಇದು ಬ್ಯಾಕ್ ಸೈಡ್ ಡಿಸೈನ್ ಓಕೆನಾ ಇದು ಬಂದು ಟ್ಯಾಸಲ್ಸ್ ಡಿಸೈನ್ ಇದು ಟ್ಯಾಸಲ್ಸ್ ಡಿಸೈನ್ ಟ್ಯಾಸಲ್ಸ್ ಡಿಸೈನ್ ಇಲ್ಲಿ ಫ್ರಂಟ್ ಅಷ್ಟೇ ಇಲ್ಲೊಂದ್ ಸ್ವಲ್ಪ ಇದು ಅದೇ ಫ್ರಂಟ್ ಸೈಡ್ ಕಾಣೋ ತರ ಇದು ಒಂದು ಡಿಸೈನ್ ಮಾಡಿಸಿದ್ದಾರೆ ಸೊ ನನ್ಗನ್ಸಿಗೆ ನನ್ ಒಟ್ಟು 5 ಬ್ಲೌಸ್ ಒಟ್ಟಿಗೆ ಡಿಸೈನ್ ಮಾಡಿಸಿದ್ದೆ
ಅದು ಬರೀ ಡಿಸೈನ್ಗೆನೆ 7,000 or 8,000 ಐ ಜಸ್ಟ್ ಫಾರ್ಗಾಟ್ ಬಟ್ ತುಂಬಾ ಕಾಸ್ಟ್ಲಿ ಅಂತೂ ಆಗಿಲ್ಲ ಇದು ಒಂದು ಓಕೆನಾ ಸೊ ಫ್ರೆಂಡ್ಸ್ ಇದು ಫೋರ್ತ್ ಸ್ಯಾರಿ ಇದು ಅಷ್ಟೇ ಮನೇದು ಒಂದು ತುಂಬಾ ಹತ್ತಿರದ ಫಂಕ್ಷನ್ ಇತ್ತು ಸೊ ಹಾಗಾಗಿ ತಗೊಂಡಿದ್ದು ಸ್ಯಾರಿ ಇದು ನಾನು ನನ್ನ ಫ್ರೆಂಡ್ ಒಬ್ರು ಇದ್ರು ನನ್ನ ಕೊಲಿಗ್ ಒಬ್ರು ಇದ್ರು ಅವರು ನನಗೆ ಅವ್ರ ಕಡೆ ಯಾರೋ ಗೊತ್ತಿರೋರ್ ಕಡೆಯಿಂದ ತಂದ್ಕೊಟ್ಟಿದ್ದು ಇದು ಸಮ್ 14 or 15 ಅಪ್ರಾಕ್ಸ್ ಸ್ಯಾರಿ ಇನ್ನು ಜಾಸ್ತಿ ಅನ್ಸುತ್ತೆ ಮರ್ತೋಗಿದ್ದೀನಿ 3 years ಆಯ್ತು ಮೇ ಬಿ 14 ಎಷ್ಟು ನಾನು ತಗೊಂಡಿದ್ದು ಇದು ಕಾಂಬಿನೇಷನ್ ಬಂದು ಪಿಂಕ್ ವಿತ್ ಬ್ಲೂ ಕಾಂಬಿನೇಷನ್ ನಾನು ರಿಸೆಪ್ಷನ್ ಉಟ್ಕೊಂಡಿದ್ದು ಸೂಪರ್ ಆಗಿದೆ ಸ್ಯಾರಿ ಮತ್ತೆ ತುಂಬಾ ಜನ ಹೇಳಿದ್ರು ತುಂಬಾ ಚೆನ್ನಾಗಿದೆ ಸ್ಯಾರಿ ಅಂತ ಹೇಳ್ಬಿಟ್ಟು ಕೆಳಗಡೆ ಬಾರ್ಡರ್ ದೊಡ್ಡದಾಗಿದೆ ಲೆಂತ್ ಬಾರ್ಡರ್ ಇದೆ ಮೇಲ್ಗಡೆ ಪೋರ್ಷನ್ ಏನ್ ಬರುತ್ತೋ ಅದು ಶಾರ್ಟ್ ಆಗಿದೆ ಚಿಕ್ಕದಾಗಿ ಕೊಟ್ಟಿದ್ದಾರೆ ಮಧ್ಯ ಮಧ್ಯ ಈ ತರ ಬುಟ್ಟ ಬಂದಿದೆ ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಬುಟ್ಟ ಈ ತರ ಬಂದಿದೆ ಸ್ಯಾರಿ ಓಕೆನಾ ಹಿಂಗಿದೆ ಸ್ಯಾರಿ ಅಂಡ್ ಇದು ಪಲ್ಲು ಸ್ಯಾರಿದು ಸ್ಯಾರಿದು ಪಲ್ಲುನು ಅಷ್ಟೇ ತುಂಬಾ ರಿಚ್ ಆಗಿದೆ ಅಂದ್ರೆ ಲೈಕ್ ಈವ್ನಿಂಗ್ ಪಾರ್ಟೀಸ್ಗೆಲ್ಲ ತುಂಬಾ ರಿಚ್ ಆಗಿ ಕಾಣುತ್ತೆ ಸ್ಯಾರಿ ಅಷ್ಟು ಚೆನ್ನಾಗಿದೆ ಇದಕ್ಕೂ ಅಷ್ಟೇ ಕುಚ್ಚು ನಾನೇ ಹಾಕಿರೋದು ಈ ತರ ಹಾಕಿದ್ದೀನಿ ಕುಚ್ಚು ನಾನು ಎಲ್ಲದಕ್ಕೂ ಒಂದೇ ತರ ಹಾಕಿದ್ದೀನಿ ಅಂದ್ರೆ ನಾನು ಇದ್ ಮಾಡಿಲ್ಲ ಇದು ಮಾತ್ರ ಬೀಡ್ಸ್ ಮಾತ್ರ ಚೇಂಜ್ ಮಾಡಿದ್ದೀನಿ ಕುಚ್ಚು ಮಾತ್ರ ಒಂದೇ ತರ ಹಾಕೊಂಡಿದ್ದೀನಿ ಓಕೆನಾ ಇದು ಸ್ಯಾರಿ ಇದು ಬ್ಲೌಸ್ ಇದೆಲ್ಲ ಇದನ್ನ ಮಾಡಿಸಿ ಇಟ್ಟಿದ್ದೀನಿ ಸೊ ಅದಕ್ಕೆ ಡ್ರೈ ವಾಶ್ ಮಾಡಿಸಿ ಇಟ್ಟಿರೋದ್ರಿಂದ ಇದು ಬ್ಲೌಸ್ ಇದು ಅಷ್ಟೇ ಅದೇ ಪ್ರೀವಿಯಸ್ ಸ್ಯಾರಿ ಏನ್ ತೋರಿಸಿದ್ನ ಅದು ಇದು ಇನ್ನೂ ಒಂದ್ ಸ್ಯಾರಿ ಅದು ಮೂರು ಒಟ್ಟಿಗೆ ನಮಕ್ಕೊಂದು ಎರಡು ಟೋಟಲ್ ಒಂದು 5 blouses ಒಬ್ಬರ ಹತ್ರನೇ ಮಾಡಿಸಿದ್ದು ಟೋಟಲ್ ಎಲ್ಲ ಸೇರಿ ನನ್ಗನ್ಸಂಗೆ 9,000 ಆಗಿತ್ತು ಅನ್ಸುತ್ತೆ ಇದು ನೋಡಿ ಈ ತರ ಇದೆ ಬ್ಲೌಸ್ ಇದು ಸ್ಲೀವ್ಸ್ ಡಿಸೈನಿಂಗ್ ಇದೆ ಕಾಣಿಸ್ತಾ ಇದೆಯಾ ಎರಡ್ ಸೈಡು ಸ್ಲೀವ್ಸ್ ಡಿಸೈನಿಂಗ್ ಇದೆ ಫ್ರಂಟ್ ಈ ತರ ಕೊಟ್ಟಿದ್ದಾರೆ ಮತ್ತೆ ಈ ಬ್ಯಾಕ್ ಸೈಡು ಈ ತರ ಜೊತೆಗೆ ಟ್ಯಾಸಲ್ಸ್ ಈ ತರ ಕೊಟ್ಟಿದ್ದಾರೆ ಟ್ಯಾಸಲ್ಸ್ ಸ್ಟಿಚಿಂಗ್ ಎಲ್ಲಾದ್ರದ್ದು ಸ್ಟಿಚಿಂಗ್ 500 ಕೊಟ್ಟಿದ್ದೀನಿ ಈಚ್ ಬ್ಲೌಸ್ ಓನ್ಲಿ ಫಾರ್ ಸ್ಟಿಚಿಂಗ್ 500 ಕೊಟ್ಟಿರೋದು ಇದಕ್ಕೆ ಇದು ನಂದು 4th ಸ್ಯಾರಿ ಸೊ ಇದು ಬಂದು 5th ಸ್ಯಾರಿ ಇದು ಗ್ರೀನ್ ಅಂದ್ರೆ ಪ್ಯಾರೆಟ್ ಗ್ರೀನ್ ಇವಾಗೆಲ್ಲ ಫಾಸ್ಟ್ ಕಲರ್ಸ್ ಬರ್ತಾ ಇದೆಯಲ್ಲ ಆತರ ಕಲರ್ ಗ್ರೀನ್ ಇದು ಅದೇಕ್ಕೆ ಸ್ವಲ್ಪ ಡಾರ್ಕ್ ಆಗಿ ಬಾರ್ಡರ್ ಕೊಟ್ಟಿದ್ದಾರೆ ಫುಲ್ ಬಾರ್ಡರ್ ಕೊಟ್ಟಿದ್ದಾರೆ ಇದು ರೇಷ್ಮೆನಲ್ಲೇ ಸ್ವಲ್ಪ ಕಾಟನ್ ಮಿಕ್ಸ್ ರೇಷ್ಮೆ ಅಂತಾರಲ್ಲ ಆತರ ರೇಷ್ಮೆ ಸ್ಯಾರಿ ಇದು ಇದನ್ನು ಅಮ್ಮ ಗೌರಿ ಹಬ್ಬಕ್ಕೆ ಕೊಟ್ಟಿದ್ದೀವಿ 3 years ಮುಂಚೆ ನಾವು 3 ಜನ ಅಕ್ಕ ತೆಗೆದ್ರು 3 ಜನಕ್ಕೂ ಕೊಡ್ಸಿದ್ರು ಅಮ್ಮ ಆದ್ರೆ ಕಲರ್ ಚೇಂಜ್ ಸೇಮ್ ಪ್ಯಾಟರ್ನ್ ತರ್ತಾರೆ ಆದ್ರೆ ಕಲರ್ ಚೇಂಜ್ ತರ್ತಾರೆ ಆತರ ನೆಕ್ಸ್ಟ್ ಟೈಮ್ ತಂದಾಗ ತೋರಿಸ್ತೀನಿ ವಿಡಿಯೋ ಇದು ನೆಯ್ಯೋರ್ ಹತ್ರನೇ ತಗೊಂಡಿದ್ದು ಅವ್ರ ನಮ್ಮ ಮನೆಗೆ ಬರ್ತಾರೆ ಅವ್ರ ಹತ್ರ ತಗೊಂಡಿದ್ದು ಫುಲ್ ಸ್ಯಾರಿ ಹಿಂಗೆ ಇದೆ ಇದು ಏನು ಚೇಂಜಸ್ ಇಲ್ಲ ಸ್ಯಾರಿ ಪಲ್ಲು ನಾನು ಮರ್ತೋಗ್ತೀನಿ ಪಲ್ಲು ಈ ತರ ಇದೆ ಈ ತರ ಇದೆ ಪಲ್ಲು ಇದು ಪಲ್ಲು ಈ ತರ ಇದೆ ಫುಲ್ ಸ್ಯಾರಿ ಈ ತರ ಇದೆ ನಾನು ಆಕ್ಚುಲಿ ಏನಂದ್ರೆ ಈ ಸೀರೆಗೆ ನನಗೆ ಕುಚ್ಚು ಹಾಕೊಳ್ಳೋಕೆ ಆಗ್ಲಿಲ್ಲ ನಾನೇ ಇದನ್ನ 2-3 ಸಲ ನಾನೇ ಉಟ್ಕೊಂಡಿದ್ದೀನಿ ಈ ಸೀರೆನ ಕುಚ್ಚಾಕೆ ಆಗ್ಲಿಲ್ಲ ನನಗೆ ಟೈಮು ಥ್ರೆಡ್ ಎಲ್ಲ ತಂದಿಟ್ಟು ಕುಚ್ಚು ಹಾಕೊಳ್ಳಕ್ ಆಗ್ಲಿಲ್ಲ ನನಗೆ ಕುಚ್ಚು ಹಾಕಿಲ್ಲ ಇದಕ್ಕೆ ಅಂಡ್ ಇದಕ್ಕೆ ಕಾಂಬಿನೇಷನ್ ಬ್ಲೌಸ್ ಬಂದು ಇದು ಇದು ರೋಸ್ ಪಿಂಕ್ ಇದೆ ರೋಸ್ ಪಿಂಕ್ ಇದು ವಿತ್ ಸ್ಟಿಚಿಂಗ್ ವರ್ಕ್ ಎರಡೂ ಸೇರಿ 1,500 ಆಗಿತ್ತು ಅವಾಗ ಮಾಡಿಸಿದ್ದು 3-4 years ಗಿಂತ ಮುಂಚೆ ಸೊ ಈ ತರ ಇದೆ ಬ್ಲೌಸ್
ಇದು ಬ್ಲೌಸ್ ಡಿಸೈನ್ ಈ ತರ ಕೊಡ್ಸಿದೀನಿ, ಬ್ಲೌಸ್ ಡಿಸೈನ್ ಈ ತರ ಕೊಡ್ಸಿದೀನಿ. ಮುಂದೆ ಇದು ಹಿಂದೆ ಡಿಸೈನ್ ಈ ತರ ಬರುತ್ತೆ. ಅಂಡ್ ಮುಂದೆ ಈ ತರ ಬರುತ್ತೆ. ಇದು ನಾನು ಒಬ್ಬರತ್ರನೇ ಹೊಲಿಸಿದ್ದು, ಒಂದೂವರೆ ಸಾವಿರ ಆಗಿತ್ತು. ಒಂದು ಬ್ಲೌಸ್ ಒಂದೂವರೆ ಸಾವಿರ ಅನ್ಸುತ್ತೆ. ಇದು ಟ್ಯಾಸಲ್ಸ್ ಅವರೇ ಹಾಕೊಟ್ಟಿದ್ದಾರೆ. ಇದು ಮಿಷಿನ್ ವರ್ಕ್, ಅದೆಲ್ಲ ನಾನು ಇದಕ್ಕೂ ಮುಂಚೆ ತೋರಿಸಿದ್ದೆಲ್ಲ ಹ್ಯಾಂಡ್ ವರ್ಕ್, ಇದು ಮಿಷಿನ್ ವರ್ಕ್. 1,500 ಆಗಿತ್ತು. ಸೊ ಇದು ನಂದು ಈಗಿನ ಲೇಟೆಸ್ಟ್ ಕಲೆಕ್ಷನ್ ಲಾಸ್ಟ್ ಸ್ಯಾರಿ. ಆಕ್ಚುಲಿ ಇನ್ನೂ ಒಂದ್ ಸ್ಯಾರಿ ಇದೆ, ಅದು ಬ್ಲೌಸ್ ನನ್ನ ಹತ್ರ ಇದೆ. ಅವನ್ ಸೀರೆ ಇದೆ, ಯಾವ್ದೋ ಫಂಕ್ಷನ್ಗೆ ಅಂತ ತಗೊಂಡೋದಳು, ಬ್ಲೌಸ್ ತಗೊಂಬಂದಿದ್ದೀನಿ, ಸೀರೆ ಅಲ್ಲೇ ಬಿಟ್ಬಿಟ್ಟಿದ್ದೀನಿ. ಸೊ ನಮ್ಮ ಅಮ್ಮನ ಮನೇಲಿ ಇದೆ ಅದು. ಇದು ಒಂದ್ ಸ್ಯಾರಿ, ಇದು ರಿಸೆಪ್ಷನ್ಗೆ ಅಂತ, ಒಂದ್ ಮದ್ವೆ ಫಂಕ್ಷನ್ ಇತ್ತು, ತುಂಬಾ ಕ್ಲೋಸ್, ಹಾಗಾಗಿ ರಿಸೆಪ್ಷನ್ಗೆ ಅಂತ ತಗೊಂಡಿದ್ದು. ಇದು ಸಮ್ವೇರ್ ಅರೌಂಡ್ 18,000 ಏನೋ, ಅವಾಗ 4-5 ಇಯರ್ಸ್ ಮುಂಚೆ ತಗೊಂಡಿದ್ದು. 18,000 ಸಮ್ವೇರ್ ಅರೌಂಡ್ 18,000 ಅನ್ಸುತ್ತೆ ಇದು. ಇದು ಟೂ ಪ್ಯಾಟರ್ನ್ ಇದೆ, ಅಂದ್ರೆ ಆಫ್ ಅಂಡ್ ಆಫ್ ಸ್ಯಾರಿ ಅಂತಾರಲ್ಲ ಆ ತರದ್ದು. ಇದು ಸಖತ್ ವೆಯ್ಟ್ ಇದೆ ಸ್ಯಾರಿ, ತುಂಬಾ ವೆಯ್ಟ್ ಇದೆ ಸ್ಯಾರಿ. ಇದು ಕಾಂಬಿನೇಷನ್ ಏನಂತಂದ್ರೆ, ಇಲ್ಲಿ ಅಂದ್ರೆ ಇದು ಎರಡ್ ಸೈಡ್ ಒಂದೇ ತರ ಬಾರ್ಡರ್, ಎರಡು ಒಂದೇ ತರ ಬರುತ್ತೆ. ಇದು ಫುಲ್ ಸ್ಯಾರಿ ಈ ತರ ಬರ್ತಾ ಇದೆ. ಇದು ಆಫ್ ಅಂಡ್ ಆಫ್ ಅಂತ ಇಟ್ಟಿದ್ದೀನಿ. ಇದು ನೆರ್ಗೆಗೆ ಬರುತ್ತೆ, ನೆರ್ಗೆಗೆ ಈ ತರ ಬರುತ್ತೆ ಸ್ಯಾರಿ. ಹತ್ತಿರ ಕಾಣಿಸುತ್ತೆ, ನೆರ್ಗೆಗೆ ಈ ತರ ಬರ್ತಾ ಇದೆ ಸ್ಯಾರಿ ಇದು ಫುಲ್ಲು. ಅಂಡ್ ಫುಲ್ ಸ್ಯಾರಿ ನೆರ್ಗೆ, ಮತ್ತೆ ಇದು ಸೈಡ್ ಮತ್ತೆ ಸೆರ್ಗಿಗೆ ಈ ತರ ಸೆರ್ಗಲ್ಲ, ಇದು ಫುಲ್ ಬಾಡಿ, ಬಾಡಿಗೆ ಈ ತರ ಬರ್ತಾ ಇದೆ ಇದೆಲ್ಲ. ಇದು ಕಾಂಬಿನೇಷನ್ ಬಂದು ರೆಡ್ ಮತ್ತೆ ಪಿಂಕ್, ರಾಣಿ ಪಿಂಕ್ ಮತ್ತೆ ರೆಡ್ ಕಾಂಬಿನೇಷನ್. ಕ್ಯಾಮ್ರಾದಲ್ಲಿ ಹೆಂಗ್ ಕಾಣಿಸ್ತಿದ್ಯೋ ಗೊತ್ತಿಲ್ಲ, ಬಟ್ ನೋಡಕ್ಕೆ ತುಂಬಾ ಚೆನ್ನಾಗಿದೆ, ತುಂಬಾ ಸೂಪರ್ ಆಗಿದೆ ಸ್ಯಾರಿ ಮಾತ್ರ. ಅಂಡ್ ಗ್ರೀನ್ ಕಾಂಬಿನೇಷನ್, ಇದು ಪಲ್ಲು ಬಂದು ಗ್ರೀನ್ ಇದೆ, ಅಂದ್ರೆ ಇದು ಮಿಕ್ಸ್ಡ್ ಕಲರ್, ಡಬಲ್ ಕಲರ್ ಅಂತಾರಲ್ಲ ಆತರ ಪಲ್ಲು. ಇದು ಗ್ರೀನ್ ಅಂಡ್ ಪರ್ಪಲ್ ಇದೆ ಪಲ್ಲು, ಅದೇ ಪರ್ಪಲ್ ಪಿಂಕ್ ಇದು. ಓಕೆ, ಇದು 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 ಪಲ್ಲು ಈ ತರ ಇದೆ. ಇದಕ್ಕೆ ಬ್ಲೌಸ್ ನಾನು ಇದು ಇದ್ರದ್ದು ಬ್ಲೌಸ್. ಇದನ್ನು ನಾನು ರಿಸೆಪ್ಷನ್ ಹೋಲಿಸಿದ್ದೆ, ರಿಸೆಪ್ಷನ್ಗೆ ಅಂತ ನಾನು ಶಾರ್ಟ್ ಸ್ಲೀವ್ಸ್ ಇರ್ಲಿ ಅಂದ್ಬಿಟ್ಟು. ಶಾರ್ಟ್ಸ್ ಅವಾಗೆಲ್ಲ ಫ್ಯಾಷನ್ ಅವಾಗಿಂದ ಇತ್ತು ಫ್ಯಾಷನ್ ಲಾಂಗ್ ಸ್ಲೀವ್ಸ್, ಬಟ್ ಏನು ನನ್ಗೆ ಅಷ್ಟು ಇಷ್ಟ ಆಗ್ಲಿಲ್ಲ ಲಾಂಗ್ ಸ್ಲೀವ್ಸ್. ಸೊ ರಿಸೆಪ್ಷನ್ಗೆಲ್ಲ ಅಷ್ಟು ಚೆನ್ನಾಗಿರಲ್ಲ ಅಂತ ಅನ್ಕೊಂಡು ಆ ಟೈಮಲ್ಲಿ ಆತರ ಥಾಟ್ ಇತ್ತು, ಹಂಗಾಗಿ ಈ ತರ ಹೊಲಿಸಿದೆ ನಾನು. ಫ್ರೇಶ್ ಚೆನ್ನಾಗಿತ್ತು, ಆ ಟೈಮಲ್ಲಿ ಆತರ ಥಾಟ್ ಇತ್ತು, ಅದಕ್ಕೆ ಈ ತರ. ಹೌದಲ್ಲ, ಏನಿದೆಯೋ ಅದೇ ಹೇಳ್ಬೇಕಪ್ಪ, ರಿಯಾಲಿಟಿ. ಐ ಆಮ್ ಟಾಕಿಂಗ್ ಅಬೌಟ್ ರಿಯಾಲಿಟಿ. ಸೊ ಇದು ಬ್ಲೌಸ್ ಇದ್ರದ್ದು. ಇದು ನೆನ್ಸಿಲ್ಲ, ಕವಿತಾ ಅವ್ರ ಹತ್ರ ಅನ್ಸುತ್ತೆ, ಸೂಪರ್ ಆಗಿ ಹೊಡ್ಕೊಟ್ಟಿದ್ದಾರೆ ಈ ಬ್ಲೌಸ್ ಮಾತ್ರ. ಫಿಟ್ಟಿಂಗ್ ಸೂಪರ್ ಆಗಿ ಕುತ್ಕೊಳ್ಳುತ್ತೆ, ಅಷ್ಟು ಚೆನ್ನಾಗಿದೆ. ಅಂಡ್ ಇದಕ್ಕೂ ಅಷ್ಟೇ, ನಾನು ಡಿಸೈನ್ ಮಾಡಿಸಿರ್ಲಿಲ್ಲ, ಹಾಗಾಗಿ ಈ ತರ ಇಷ್ಟು ಮಾತ್ರನೇ, ಬರೀ ಬ್ಯಾಕ್ ಸೈಡ್ಗೆ ಈ ತರ ಡಿಸೈನ್ ಮಾಡಿಸಿದ್ದೀನಿ ಅಷ್ಟೆ. ಮತ್ತೆ ಟ್ಯಾಸಲ್ಸ್ ಇಡ್ಸಿದ್ದೀನಿ, ಇನ್ನೇನು ಇಲ್ಲ ಇದ್ರದ್ದು ಡಿಸೈನ್. ಟ್ಯಾಸಲ್ಸ್ ಜಾತ್ರೆ ತರ ಇದೆ, ಚೆನ್ನಾಗಿಲ್ವಾ ಬ್ಲೌಸ್? ಸ್ಲೀವ್ಸ್ ಶಾರ್ಟ್ ಸ್ಲೀವ್ಸ್ ಹುಟ್ಟತಾ ಇದೆ. ಇದಕ್ಕೇನು ಅಂತಾರೆ ಈ ಬ್ಲೌಸ್ಗೆ, ಮೆಗಾ ಸ್ಲೀವ್ಸ್ ಅಂತಾರೆ. ಮೆಗಾ ಸ್ಲೀವ್ಸ್ ಇಡ್ಸಿದ್ದೀನಿ. ಆಕ್ಚುಲಿ ನಾನು ಐ ಆಮ್ ಅನೇಬಲ್ ಟು ರೀಕಾಲ್ ಇಮಿಡಿಯೇಟ್ಲಿ, ಅದಕ್ಕೆ ನಾನು ಯೋಚನೆ ಮಾಡಿ ಹೇಳ್ತೀನಿ, ಯಾರು ಅನ್ಕೊಬೇಡಿ ನಾನು ಬೇಕು ಅಂತ ಮಾಡ್ತಾ ಇದ್ದೀನಿ ಅಂತ. ಇಟ್ ಇಸ್ ಜಸ್ಟ್ ಸಮಟೈಮ್ಸ್ ರೀಕಾಲ್ ಮಾಡ್ಕೊಳ್ಳೋದಕ್ಕೆ ಸಡನ್ ಆಗಿ ಫ್ಲಾಶ್ ಆಗೋದಿಲ್ಲ. ಸೊ ಹಾಗಾಗಿ ಅಷ್ಟೇ, ಐ ನೋ ಅಬೌಟ್ ಥಿಂಗ್ಸ್. ಓಕೆನಾ, ಇವತ್ತಿನ ವಿಡಿಯೋ ಇಷ್ಟಿತ್ತು, ಸ್ಯಾರೀಸ್ ಇಷ್ಟಿತ್ತು. ಸೊ ಇವತ್ತಿನ ಸ್ಯಾರೀಸ್ ಯಾವ್ದ್ಯಾವ್ದಿತ್ತು ಅದನ್ನ ತೋರಿಸಿದೀನಿ, ಅಂದ್ರೆ ಲೇಟೆಸ್ಟ್ ಕಲೆಕ್ಷನ್ ಫ್ರಮ್ ಪಾಸ್ಟ್ 5-6 ಇಯರ್ಸ್ ಏನೇನು ಲೇಟೆಸ್ಟ್ ಕಲೆಕ್ಷನ್ಸ್ ಇದೆಯೋ ಅದನ್ನ ತೋರಿಸಿದೀನಿ. ಅದ್ರದ್ದು ನೆಕ್ಸ್ಟ್ ಹಳೆ ಸ್ಯಾರೀಸ್ ಅಂದ್ರೆ ನನ್ನ ಮದ್ವೆ ಸ್ಯಾರೀಸು, ಮದ್ವೆ ಆದ್ಮೇಲೆ ನಾನು ತಗೊಂಡಿರೋ ಸ್ಯಾರೀಸ್ ಅದ್ರದ್ದೆಲ್ಲ ವಿಡಿಯೋ ಒಂದು ಮಾಡ್ತೀನಿ ನಾನು.
ಮೇ ಬಿ ಇಟ್ ವಿಲ್ ಟೇಕ್ ಸಮ್ ಟೈಮ್ ಅಂದ್ರೆ ನೆಕ್ಸ್ಟ್ ಪಾರ್ಟ್ ಟು ವಿಡಿಯೋ ತರ ಮಾಡ್ತೀನಿ. ಇನ್ನೊಂದು ಉಳ್ಕೊಂಡಿದೆ ಅಂತ ಹೇಳಿದ್ನಲ್ಲ, ಒಂದೇ ಒಂದು ರೇಷ್ಮೆ ಸೀರೆ ಒಂದು ಉಳ್ಕೊಂಡಿದೆ ಅಂತ ಹೇಳಿದ್ನಲ್ಲ, ಅದನ್ನು ಅಷ್ಟೇ ನನ್ ನೆಕ್ಸ್ಟ್ ಯಾವ್ದಾದ್ರು ಬ್ಲಾಗ್ ಅಲ್ಲಿ ಅಥವಾ ಅದೇ ಪಾರ್ಟ್ ಟು ಬ್ಲಾಗ್ ಅಲ್ಲಿ ಫಸ್ಟ್ ಅದನ್ನೇ ಕಂಟಿನ್ಯೂ ಮಾಡ್ಬಿಟ್ಟು ಆಮೇಲಿಂದ ಬೇರೆದನ್ನ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಓಕೆನಾ? ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟಿತ್ತು. ಯಾರ್ಯಾರಿಗೆ ನನ್ನ ಚಾನೆಲ್ ಇಷ್ಟ ಆಗ್ತಿದೆಯೋ ದಯವಿಟ್ಟು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಸೊ ದಟ್ ನನಗೊಂದು ಮೋಟಿವೇಶನ್ ಬರುತ್ತೆ ವಿಡಿಯೋಸ್ ಮಾಡೋದಕ್ಕೆ. ಓಕೆನಾ? ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.